ಇವತ್ತು ನೋಡ್ರಿ ನಾ ಕಾರವಾರಕ್ಕೆ ಹೊಂಟೀನಿ. ಯಾಕಂದ್ರೆ ಮುಂದೆ ಹೇಳ್ತೀನಿ ನೋಡ್ರಿ, ಕಾರವಾರಕ್ಕೆ ಹೋಗೋ ಮೊದ್ಲು 2 ಟನಲ್ ಬರ್ತಾವು. ಅದಾದ್ಮೇಲೆ ಮುಂದೆ ಕಾರವಾರ. ನಾ ಬರೋಕ್ಕಿಂತ ಮುಂಚೆನೆ ನಮ್ಮ ಅಣ್ಣ ಇಲ್ಲಿ ಬಂದು ನಿಂತಿದ್ದ. ನನ್ನ ಸಲುವಾಗಿ ಹಿಂಗೆ ಒಂದು ಜಾಕೆಟ್ ತಂದಿದ್ದ, ಜಾಕೆಟ್ ಹಾಕೊಂಡು ಕೂತಿದ್ ನೋಡ್ರಿ. ಇನ್ನು ಮುಂದೆ ಮಳೆ ಏನು ಇದ್ದಿತ್ತಿಲ್ಲ, ಮುಂದೆ ಹೋಗೋಣ ಮಳೆ ಜೋರಾಯ್ತು. ಅಷ್ಟೊತ್ತಿಗೆ ನಾವು ಮನೆ ಹಿಂತಲ್ಲಿ ಬಂದಿದ್ವಿ. ಈಗ ಹೇಳ್ತೀನಿ ನೋಡ್ರಿ ಕಾರವಾರಕ್ಕೆ ಯಾಕೆ ಬಂದಿನಿ ಅಂತೇಳಿ. ನಂದು ಡಿಪ್ಲೊಮಾ ಎಲ್ಲ ಕಂಪ್ಲೀಟ್ ಆಗಿತ್ತು. ಕಂಗ್ರ್ಯಾಚುಲೇಷನ್ ಬ್ರದರ್. ಅದಕ್ಕೆ ಅಲ್ಲಿ ಏನು ಮಾಡಿ ಹೇಳಿ ಇಲ್ಲಿ ಬಂದಿದ್ದು. ಇಷ್ಟೇ ನೋಡ್ರಿ, ಮತ್ತೆ ಸಿಗೋಣ.